ನಮಸ್ಕಾರ. ಭಕ್ತಿ ಆಡಿಯೋ ಅರ್ಪಿಸುವ ಜೂನ್ ತಿಂಗಳ ಮಾಸ ಭವಿಷ್ಯಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಜೂನ್ ತಿಂಗಳ ಮಾಸ ಭವಿಷ್ಯ ಮಿಥುನ ರಾಶಿಯವರಿಗೆ ಯಾವ ರೀತಿ ಇದೆ ಅನ್ನೋದು ಒಂದು ಗಮನ ಹರಿಸೋಣ. ಮಿಥುನ ರಾಶಿಯವರಿಗೆ ಮಿಥುನ ರಾಶಿಯಾಧಿಪತಿಯಾದಂಥ ಬುಧ 12ನೇ ಮನೆಯಲ್ಲಿ ಇರೋದರಿಂದ ಅಂದರೆ ವ್ಯಯಸ್ಥಾನ ಅಂತ ಹೇಳ್ತೀವಿ. ತಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಉಂಟಾಗಬಹುದು, ಯಾಕಂದರೆ ವ್ಯಯಸ್ಥಾನದಲ್ಲಿದೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕನಾದಂತಹ ಬೆಲೆ ಸಿಗೋದು ಸ್ವಲ್ಪ ಕಷ್ಟವಾಗುತ್ತೆ. ಆದ್ದರಿಂದ ಬುಧನ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದು, ವಿಷ್ಣು ಅವತಾರ ದೇವತೆಗಳ ದರ್ಶನವನ್ನು ಮಾಡುವಂಥದ್ದನ್ನು ಮಾಡೋದ್ರಿಂದ ಈ ಒಂದು ತೊಂದರೆಗಳಿಂದ ಹೊರಗೆ ಬರಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನು ಆರೋಗ್ಯದ ಕಡೆ ಗಮನ ಹರಿಸೋದಾದರೆ ರವಿ 12ರಲ್ಲಿರೋದ್ರಿಂದ ಇದು ಏನಪ್ಪ ಅಂದರೆ ನಿಮಗೆ ವೃಥ ಖರ್ಚು ಮತ್ತು ಬಂಧು ವಿರೋಧ ಅಂತ ಹೇಳ್ತೀವಿ, ಅದು ಉಂಟಾಗ್ತಕ್ಕಂಥದ್ದು. ಅಂದರೆ ನಿಮ್ಮ ಬಂಧುಗಳೊಡನೆ ಉತ್ತಮವಾದಂಥ ಸಂಪರ್ಕವನ್ನು ಇಟ್ಕೊಳ್ಳಿ, ಯಾವುದೇ ರೀತಿಯಾದಂತಹ ಒಂದು ವಿರೋಧ ಕಟ್ಕೊಳ್ಳುವಂತಹ ಅವಕಾಶಗಳು ಬಂದರೆ ತಾವು ಆದಷ್ಟು ಮೌನವದಿಂದ ಇರೋದು ಒಳ್ಳೆಯದು ಅಂತ ಹೇಳ್ತೀವಿ. ಹಾಗೆ 16ನೇ ತಾರೀಕಿನ ನಂತರ ಸೂರ್ಯನು ರಾಶಿಗೆ ಪ್ರವೇಶ ಆಗೋದ್ರಿಂದ ತಮಗೆ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ಕಂಡು ಬರುತ್ತೆ. ಆದ್ರೂ ಸಹ ದೇಹಾಯಾಸ, ಕೋಪ ಇದು ಇದ್ದೇ ಇರುತ್ತೆ. ಇದರಿಂದ ಹೊರಗಡೆ ಬರೋದಕ್ಕೆ ಸೂರ್ಯ ನಮಸ್ಕಾರ ಉತ್ತಮವಾದಂಥ ಪರಿಹಾರ. ಪ್ರತಿ ದಿವಸ ಸೂರ್ಯ ನಮಸ್ಕಾರ ಮಾಡಿ ಸೂರ್ಯೋದಯದ ಸಮಯದಲ್ಲಿ. ಇನ್ನು ಗುರು 10ನೇ ಮನೆಯಲ್ಲೇ ಇದೆ, ಅಂದರೆ ಏನು ಉದ್ಯೋಗ ಸ್ಥಾನ ಅಂತ ಏನು ಹೇಳ್ತೀವಿ, ಉದ್ಯೋಗದ ವಿಷಯಗಳಲ್ಲಿ ಹೆಚ್ಚಿನ ಒಂದು ಉತ್ತಮವಾದಂಥ ಫಲಿತಾಂಶವನ್ನು ಕಾಣ್ತೀವಿ. ಅಂದರೆ ಯಾರೆಲ್ಲ ಉದ್ಯೋಗ ಮಾಡ್ತಾ ಇದ್ದೀರಾ, ತಮಗೆ ಪ್ರಮೋಷನ್ ಬರ್ಬೋದು ಅಥವಾ ಒಂದು ಒಳ್ಳೆಯ ಉದ್ಯೋಗ ಮಾರ್ಪಾಡಾಗೋದಕ್ಕೂ ಅವಕಾಶ ಇರುತ್ತೆ. ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇರೋಂಥವರಿಗೆ ಹೆಚ್ಚಿನ ಲಾಭ ಗಳಿಸುವಂತಹ ಒಂದು ಅವಕಾಶಗಳಿರುತ್ತೆ. ಹಾಗೆ 10ನೇ ಮನೆಯಲ್ಲೂ ಪೂಜಾ ಇರೋದರಿಂದ ಯಾರೆಲ್ಲ ಭೂ ವ್ಯವಹಾರಗಳನ್ನ ಮಾಡ್ತಾ ಇದ್ದೀರಾ, ಅಂದರೆ ರಿಯಲ್ ಎಸ್ಟೇಟ್ ಏಜೆಂಟ್ಸ್ ಅಂತ ಏನು ಹೇಳ್ತೀವಿ, ಅಂಥವ್ರಿಗೆ ಅನುಕೂಲಕರವಾದಂತಹ ಮಾಸ ಅಂತಲೇ ಹೇಳ್ಬೋದು. ಹಾಗೆ ಶುಕ್ರನೂ ಸಹ 11ನೇ ಮನೆಯಲ್ಲಿದೆ, ನಂತರ 12ನೇ ಮನೆಗೆ 18ರ ನಂತರ ಸಂಚಾರ ಆಗುತ್ತೆ. ಅಂದರೆ ಈ ಎರಡೂ ಸ್ಥಾನಗಳು ಉತ್ತಮವಾದಂಥ ಸ್ಥಾನಗಳೇ ಶುಕ್ರನು. ಆದ್ದರಿಂದ ಮಿಥುನ ರಾಶಿಯವರಿಗೆ ಈ ವಾಹನ ಲಾಭ ಇರ್ಬೋದು, ವಿವಾಹ ಕಾರ್ಯಗಳು, ನೀವು ಯಾರಾದರೂ ಮದುವೆ ಆಗೋದಕ್ಕೆ ನೀವು ಪರಿತಪಿಸ್ತಾ ಇದ್ದರೆ ಈ ಮಾಸದಲ್ಲಿ ಉತ್ತಮವಾದಂಥ ಒಂದು ಒಂದು ನೀವು ಜೀವನ ಸಾಥಿಯನ್ನು ಪಡೀಲಿಕ್ಕೆ ಅವಕಾಶಗಳಿದ್ದಾವೆ. ಹಾಗೆ ವಾಹನ ಲಭ್ಯ ಅಂತ ಹೇಳ್ತೀವಿ. ಹಾಗೆ ಮನರಂಜನೆಯ ವಸ್ತುಗಳನ್ನು ನೀವು ತೆಗೆದುಕೊಳ್ಳೋದಕ್ಕೆ ಅವಕಾಶಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗೆ ಮಿಥುನ ರಾಶಿಯವರಿಗೆ 11ನೇ ಮನೆಯಲ್ಲಿ ರಾಹು ಇರುವಂಥದ್ದು, ಅಂದರೆ ಲಾಭಸ್ಥಾನದಲ್ಲಿ ರಾಹು ಇರೋದರಿಂದ ನಿಮಗೆ ಹೆಚ್ಚಿನ ಒಂದು ಲಾಭಗಳು ಕಂಡು ಬರುತ್ತೆ. ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ, ಅನಿರೀಕ್ಷಿತವಾಗಿ ಲಾಭಗಳು ನಿಮಗೆ ಬಂದೊದಗುವಂಥ ಒಂದು ಸಂದರ್ಭಗಳಿದೆ. ಕೇತು 5ನೇ ಮನೆಯಲ್ಲಿರೋದ್ರಿಂದ ಮಕ್ಕಳಿಗೆ ಖರ್ಚು ಮಾಡಬೇಕಾಗಿ ಬರುತ್ತೆ. ಅಂದರೆ ಸಂತಾನದ ವಿಷಯದಲ್ಲಿ ಏನಾದರೂ ತೊಂದರೆ ಇದ್ದರೆ, ಯಾರಿಗೆಲ್ಲ ಇನ್ನೂ ಮಕ್ಕಳಾಗಿಲ್ಲ ಅಂಥವರಿಗೆ ಸ್ವಲ್ಪ ಸಂತಾನದ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಯಾರಾದರೂ ಗರ್ಭಿಣಿ ಸ್ತ್ರೀಯರಿದ್ದರೆ ಏನು ಹೇಳ್ತೀವಿ ಅಂದರೆ ಅಬಾರ್ಷನ್ಸ್ ಆಗುವಂಥ ಅವಕಾಶಗಳು ಜಾಸ್ತಿ ಇರುತ್ತೆ. ಮೆಡಿಕಲ್ ಕೇರ್ ತೆಗೆದುಕೊಳ್ಳೋದು ತುಂಬ ಸೂಕ್ತ ಅಂತಲೇ ಹೇಳ್ಬೋದು. ಹಾಗೆ ಏನು ಮಿಥುನ ರಾಶಿಯವರಿಗೆ ಅಷ್ಟಮ ಶನಿ ನಡೀತಾ ಇತ್ತು, ಈಗ ಸ್ವಲ್ಪ ರಿಲೀಫ್ ಸಿಕ್ಕಿದೆ. ಅಂದರೆ ಜುಲೈ 17ನೇ ತಾರೀಕುವರೆಗೂ ರಿಲೀಫ್ ಇರುತ್ತೆ. 9ನೇ ಮನೆಯಲ್ಲಿ ಶನಿ ಇರೋದರಿಂದ ಅಷ್ಟಮ ಶನಿಯಿಂದ ಬಿಡುಗಡೆ ಹೊಂದಿರ್ತೀರ. ಏನೆಲ್ಲ ನೀವು ಮಾನಸಿಕವಾಗಿ ಆರ್ಥಿಕವಾಗಿ ಸಂಕಷ್ಟಗಳನ್ನು ಅನುಭವಿಸಿದ್ದೀರಾ, ಜುಲೈ 17ರೊಳಗಡೆ ಇದೆಲ್ಲವೂ ನಿಮಗೆ ಉತ್ತಮವಾದಂಥ ಫಲಿತಾಂಶಗಳನ್ನು ನೀಡ್ತವೆ, ಹೆಚ್ಚಿನ ಲಾಭ ಗಳಿಸುವಂಥ ಅವಕಾಶ ಇರುತ್ತೆ. ಇದನ್ನು ತಾವು ಸದುಪಯೋಗಪಡಿಸ್ಕೊಳ್ಳೋದು ಬಹಳ ಸೂಕ್ತ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಮಿಥುನ ರಾಶಿಯಲ್ಲಿದ್ದೀರಾ, ಅವರು 17 ಮತ್ತು 18ನೇ ತಾರೀಕಿನಂದು ಯಾವುದೇ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳದೇ ಇರೋದು, ಯಾವುದೇ ವ್ಯವಹಾರಗಳನ್ನು ಅಂದರೆ ವಿಶೇಷ ವ್ಯವಹಾರಗಳನ್ನು ಮಾಡದೇ ಇರುವುದು ಒಳ್ಳೆಯದು ಅಂತ ಹೇಳ್ಬೋದು. ಯಾಕಂದರೆ ಆ ದಿವಸ ತಮಗೆ ಅಷ್ಟಮ ಚಂದ್ರ ತಮ್ಮ ರಾಶಿಯಿಂದ ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇರಬೇಕಾದ್ರೆ ಮಾನಸಿಕ ಸ್ಥಿತಿ ಉತ್ತಮವಾಗಿರೋದಿಲ್ಲ ಅಂತ ಹೇಳ್ತೇವೆ. ಹಾಗೆ ಮಿಥುನ ರಾಶಿಯವರಿಗೆ ಈ ಕೋರ್ಟು ವ್ಯವಹಾರಗಳು ಒಂದು ಏನಾದರೂ ಇದ್ದರೆ, ಆ ಥರದ ಕೇಸ್ಗಳಿದ್ದರೆ ಈ ಮಾಸದಲ್ಲಿ ಉತ್ತಮವಾದಂಥ ಫಲಿತಾಂಶವನ್ನು ಪಡಿತೀರಾ. ವಿದ್ಯಾಭ್ಯಾಸದಲ್ಲೂ ಸಹ ಅನುಕೂಲಕರವಾದಂಥ ಮಾಸ ಅಂತಲೇ ಹೇಳ್ಬೋದು. ಇನ್ನು ವಿವಾಹ ಕಾರ್ಯ ಆಗಲೇ ಹೇಳಿದೆ, ಈ ತಿಂಗಳಲ್ಲಿ ತಮಗೆ ಉತ್ತಮವಾದಂಥ ಜೀವನ ಸಂಗಾತಿಯನ್ನು ಪಡೆದುಕೊಳ್ಳೋದಕ್ಕೆ
ಅವಕಾಶಗಳು ಕಂಡು ಬರ್ತಾ ಇದೆ. ಇನ್ನು ಉತ್ತಮವಾದಂಥ ದಿನಗಳನ್ನು ನೋಡೋದಾದರೆ ಮಿಥುನ ರಾಶಿಯಲ್ಲಿ ಜನಿಸಿದಂತಹ ಮೃಗಶಿರ 3-4 ಪಾದದವರಿಗೆ 2, 6, 23 ಮತ್ತು 25 ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ಹರಿದ್ರ ನಕ್ಷತ್ರದವರಿಗೆ 1, 16 ಮತ್ತು 24 ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಪುನರ್ವಸು 1, 2, 3 ಪಾದದಲ್ಲಿ ಜನಿಸಿರುವಂಥವರಿಗೆ 1, 2, 6, 23 ಮತ್ತು 25 ದಿನಾಂಕಗಳು ಶುಭದಾಯಕವಾದಂಥ ದಿನಗಳಾಗಿವೆ. ಇನ್ನು ಪರಿಹಾರದ ಕಡೆ ಗಮನ ಹರಿಸೋದಾದರೆ 9 ಮನೆಯಲ್ಲಿ ಶನಿ ಬಂದಿದ್ರೂ ಸಹ ತಾವೊಂದು ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ಕೊಳ್ಳಿ, ಇನ್ನೂ ಹೆಚ್ಚಿನ ಉತ್ತಮವಾದಂಥ ಫಲಿತಾಂಶವನ್ನು ತಾವು ಪಡೆದುಕೊಳ್ಬೋದು. ಹಾಗೆ ಕುಜನು 10 ಮನೆಯಲ್ಲಿ ಇರೋದರಿಂದ ಯಾರೆಲ್ಲ ರಿಯಲ್ ಎಸ್ಟೇಟಲ್ಲಿ ಇದ್ದೀರಾ, ಒಂದು ಸುಬ್ರಹ್ಮಣ್ಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಒಂದು ಮಂಗಳವಾರ ಹೆಚ್ಚಿನ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಕೇತುವಿನ ತೊಂದರೆಗಳನ್ನು ನಿವಾರಿಸ್ಕೊಳ್ಳಲು ಒಂದು ವಿನಾಯಕನಿಗೆ ಅಭಿಷೇಕ ಮಾಡಿಸಿ. ಯಾವತ್ತಾದರೂ ಒಂದು ದಿವಸ ಗಣಪತಿಗೆ ಅಭಿಷೇಕ ಮಾಡಿಸೋದ್ರಿಂದ ಕೇತುವಿನಿಂದ ಉಂಟಾಗ್ತಕ್ಕಂತಹ ಅಶುಭ ಫಲಗಳನ್ನು ಕಮ್ಮಿ ಮಾಡಿಕೊಳ್ಬೋದು. ಈ ಪರಿಹಾರಗಳನ್ನು ಆಚರಿಸ್ಕೊಳ್ಳೋದ್ರಿಂದ ಮಿಥುನ ರಾಶಿಯವರಿಗೆ ಹೆಚ್ಚಿನ ಲಾಭ ಉಂಟಾಗುತ್ತದೆ.